ಕಾಫ್ ಡ್ರಾಪ್ ಕ್ಯಾಂಡಿ ಮಾಡೋದು ಹೇಗೆ ಅಂತ ಶ್ವೇತಾ ಅವ್ರು ತಿಳಿಸ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ನಮಸ್ಕಾರ ವೀಕ್ಷಕರೇ, ನಮಸ್ತೆ. ಆಯುಷ್ನ ಮನೆಮದ್ದು ವಿಭಾಗಕ್ಕೆ ಸ್ವಾಗತ. ನಾನು ಶ್ವೇತಾ. ಇವತ್ತಿನ ನಮ್ಮ ಮನೆಮದ್ದು ವಿಭಾಗದಲ್ಲಿ ನಾನು ಕೆಮ್ಮಿಗಾಗಿ ಕಾಫ್ ಡ್ರಾಪ್ ಕ್ಯಾಂಡಿ ಹೇಗೆ ತಯಾರಿಸೋದು ಅಂತ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಹವಾಮಾನದಲ್ಲಿ ಏರುಪೇರು ಉಂಟಾದಾಗ ಕೆಮ್ಮು, ಶೀತ ಇವೆಲ್ಲ ಬರೋದು ತುಂಬಾ ಸರ್ವೇ ಸಾಮಾನ್ಯ. ಆದರೆ ಈ ಶೀತ ಶುರುವಾದಾಗ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ. ಅವರು ಅನೇಕ ಮಾತ್ರೆಗಳನ್ನು, ಔಷಧಿಗಳನ್ನು ತಗೋಬೇಕಾಗತ್ತೆ. ಆದರೆ ಅದನ್ನ ಸೇವಿಸೋಕೆ ಅವರು ತುಂಬಾ ಗಲಾಟೆ ಮಾಡ್ತಾರೆ. ಮಕ್ಕಳಲ್ಲಿ ಕೆಮ್ಮು ಹೆಚ್ಚಾದಾಗ ಅವರಿಗೆ ತುಂಬಾ ಎಫೆಕ್ಟಿವ್ ಆದ ಒಂದು ಕೆಮ್ಮಿನ ಔಷಧಿ ಹೇಗೆ ತಯಾರಿಸಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಅದನ್ನು ಅವರಿಗೆ ಕ್ಯಾಂಡಿ ರೂಪದಲ್ಲಿ ಹೇಗೆ ತಯಾರಿಸ್ಕೊಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಈ ನಮ್ಮ ಕಾಫ್ ಡ್ರಾಪ್ ಕ್ಯಾಂಡೀಸ್ ಅನ್ನು ತಯಾರಿಸೋದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಲವಂಗ ಪುಡಿ, ದಾಲ್ಚಿನ್ನಿ ಪೌಡರ್, ನಿಂಬೆ ರಸ, ಶುಂಠಿ ಪೇಸ್ಟ್, ಸಕ್ಕರೆ. ಬನ್ನಿ ಇದನ್ನ ಹೇಗೆ ತಯಾರಿಸೋದು ಅಂತ ತೋರಿಸ್ತೀನಿ. ಮೊದಲು ಪ್ಯಾನ್ಗೆ 1 ಕಪ್ನಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಈ ಕ್ಯಾಂಡಿ ತಯಾರಿಸಕ್ಕೆ 1 ಕಪ್ಪು ನೀರಿಗೆ ಅರ್ಧ ಕಪ್ಪಷ್ಟು ಸಕ್ಕರೆಯನ್ನ ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಶುಂಠಿ ಪೇಸ್ಟ್ ಅನ್ನ ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಅಷ್ಟು ಲವಂಗ ಪುಡಿ ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಅಷ್ಟು ದಾಲ್ಚಿನ್ನಿ ಪೌಡರ್ ಹಾಕೋತಾ ಇದ್ದೀನಿ. ಈಗ ಈ ಮಿಶ್ರಣವನ್ನ ಮೊದಲು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಈ ಫಿಲ್ಟರ್ ಮಾಡಿದಂತಹ ಮಿಕ್ಸ್ಚರ್ ಅನ್ನ ಮತ್ತೆ ಸ್ಟವ್ ನಲ್ಲಿ ಹೀಟ್ ಮಾಡಬೇಕಾಗುತ್ತೆ. ಈಗ ಈ ಮಿಶ್ರಣಕ್ಕೆ ನಾವು ಅರ್ಧ ಟೀ ಸ್ಪೂನ್ ಅಷ್ಟು ಅಥವಾ ಅರ್ಧ ಹೋಳಷ್ಟು ನಿಂಬೆ ರಸನ ಸೇರಿಸ್ಕೊತಾ ಇದ್ದೀನಿ. ಈ ಮಿಶ್ರಣ ಒಂದು ತಿಕ್ಕಾದ ಪಾಕ ಆಗೋವರೆಗೂ ಇದನ್ನ ನಾವು ಬೇಯಿಸ್ಕೋಬೇಕು. ಶುಂಠಿಯಲ್ಲಿರುವಂತಹ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ನಮ್ಮ ಶ್ವಾಸಕೋಶದಲ್ಲಿರುವಂತಹ ಉರಿಯೂತವನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಈಗ ಈ ಮಿಶ್ರಣ ಆಲ್ಮೋಸ್ಟ್ ಒಂದು ಪಾಕದ ರೂಪಕ್ಕೆ ಬಂದಿದೆ. ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಜೇನುತುಪ್ಪವನ್ನ ಸೇರಿಸ್ಕೊತಾ ಇದ್ದೀನಿ. ಈ ಪಾಕವನ್ನ ನಾವು ನೀರಿಗೆ ಹಾಕಿದಾಗ ಇದು ಉಂಡೆಯ ರೂಪದಲ್ಲಿ ಆದ್ರೆ ನಮ್ಮ ಕ್ಯಾಂಡಿಗೆ ಬೇಕಾದಂತಹ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಪಾಕ ಈಗಾಗಲೇ ರೆಡಿ ಆಗಿದೆ. ಇದನ್ನ ನಾವೀಗ ಸ್ವಿಚ್ ಆಫ್ ಮಾಡ್ಕೋಬಹುದು. ಈ ರೆಡಿಯಾದ ಪಾಕವನ್ನ ನಾವು ಹೇಗೆ ಒಂದು ಕ್ಯಾಂಡಿಯಾಗಿ ತಯಾರು ಮಾಡೋದು ಅದನ್ನ ತೋರಿಸ್ತೀನಿ. ಒಂದು ಟ್ರೇಗೆ ಬಟರ್ ಪೇಪರ್ ಅನ್ನ ಹಾಕಿ ಇದನ್ನ ಸಣ್ಣ ಕ್ಯಾಂಡಿಗಳಾಗಿ ನಾವು ಹಾಕೋಬೇಕು. ಹೀಗೆ ಬಟರ್ ಪೇಪರ್ಗೆ ಹಾಕಿದಂಥ ಕ್ಯಾಂಡಿಯ ಮೇಲೆ ನಾವು ಸಕ್ಕರೆಯ ಪುಡಿಯನ್ನು ಹೀಗೆ ಸ್ಪ್ರೆಡ್ ಮಾಡ್ಕೋಬೇಕು. ಇದು ಎಕ್ಸಸ್ ಆಗಿರುವಂಥ ನೀರಿನಂಶವನ್ನು ಹೀರ್ಕೊಳ್ಳುತ್ತೆ. ಇದು ಬೇಗ ಒಣಗಬೇಕು ಅನ್ನೋದಾದರೆ ಇದನ್ನು ಫ್ರೀಸರಲ್ಲಿ ಇಡ್ಬೋದು ನೀವು. ಸೊ ಇದು ಡ್ರೈ ಆದ ತಕ್ಷಣ ಇದನ್ನು ಆಚೆ ತೆಗೆದು ಬಟರ್ ಪೇಪರಿಂದ ನೀವು ರಿಮೂವ್ ಮಾಡಿ ಒಂದು ಹೇರ್ ಟೈಟ್ ಕಂಟೈನರ್ಗೆ, ಗಾಜಿನ ಕಂಟೈನರಲ್ಲಿ ನೀವು ಸ್ಟೋರ್ ಮಾಡ್ಬೋದು. ನಿಮ್ಮ ಮಕ್ಕಳಿಗೆ ಶೀತ ಹೆಚ್ಚು ಉಂಟಾದಾಗ ನೀವು ಈ ಕ್ಯಾಂಡಿ ಡ್ರಾಪ್ಸ್ಗಳನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹೀಗೆ ಕೊಡ್ತಾ ಹೋಗ್ಬೋದು.
ನಾವು ತಯಾರಿಸಿರುವಂತಹ ಈ ಕ್ಯಾಂಡಿ ಡ್ರಾಪ್ಸ್ ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಎಫೆಕ್ಟಿವ್ ಆಗೂ ಕೂಡ ಇರುತ್ತೆ ನಮ್ಮ ಕೆಮ್ಮಿನ ಸಮಸ್ಯೆಗೆ. ನಾವಿದರಲ್ಲಿ ಉಪಯೋಗಿಸಿರುವಂತಹ ಶುಂಠಿ, ಇದರಲ್ಲಿರುವಂತಹ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ನಮ್ಮ ಶ್ವಾಸಕೋಶದಲ್ಲಿ ಇರುವಂತಹ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತೆ. ಹಾಗೆ ನಾವು ಇದರಲ್ಲಿ ಉಪಯೋಗಿಸಿರುವಂತಹ ಲವಂಗ, ಇದೊಂದು ನ್ಯಾಚುರಲ್ ಎಕ್ಸ್ಪೆಕ್ಟೊರೆಂಟ್ ಆಗಿ ಕೆಲಸ ಮಾಡುತ್ತೆ ಮತ್ತು ಕೆಮ್ಮನ್ನ ಕಡಿಮೆ ಮಾಡುತ್ತೆ. ಮತ್ತು ಇದರಲ್ಲಿ ಬಳಸಿರುವಂತಹ ಜೇನುತುಪ್ಪ ಹಾಗೂ ನಿಂಬೆ ರಸ, ಇದರಲ್ಲಿರುವಂತಹ ಆಂಟಿ ಮೈಕ್ರೋಬಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ನಮ್ಮ ದೇಹದಲ್ಲಿ ಆಗ್ತಿರುವಂತಹ ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡುತ್ತೆ. ಮತ್ತು ಇದರಲ್ಲಿ ದಾಲ್ಚಿನ್ನಿ ಪೌಡರ್ ಅನ್ನ ಬಳಸಿದಿರುವಿ. ಇದರಲ್ಲಿರುವಂತಹ ಸಿನಿಮೆಲ್ಡಹೈಡ್ ಅನ್ನೋ ನ್ಯಾಚುರಲ್ ಕೆಮಿಕಲ್ ನಮ್ಮ ದೇಹದಲ್ಲಿ ಉಂಟಾಗ್ತಿರುವಂತಹ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತೆ. ಸೊ ಇದೊಂದು ರುಚಿಕರ ಕ್ಯಾಂಡಿ ಹಾಗೂ ಎಫೆಕ್ಟಿವ್ ಆದ ಒಂದು ಮನೆಮದ್ದು ಕೂಡ. ಇದನ್ನ ನಿಮ್ಮ ಮಕ್ಕಳಿಗೆ ಕೊಟ್ಟು ಕೆಮ್ಮಿನ ಸಮಸ್ಯೆಗೆ ಒಂದು ಪರಿಹಾರವನ್ನ ಪಡ್ಕೋಬಹುದು. ಇಲ್ಲಿಗೆ ಇವತ್ತಿನ ನಮ್ಮ ಮನೆಮದ್ದು ವಿಭಾಗ ಮುಕ್ತಾಯ ಆಗ್ತಿದೆ. ನಮಸ್ಕಾರ. Click on the bell icon to watch our latest videos.